ವೀಕ್ಷಕರೇ, ಟೈಮ್ ಟ್ರಾವೆಲ್ ಅಥವಾ ಸಮಯ ಯಾತ್ರೆ ಕುರಿತಾದಂತಹ ಚರ್ಚೆ ಹಾಗೂ ಕುತೂಹಲ ಇವತ್ತು ನಿನ್ನೆದಲ್ಲ. ಇದರ ಕುರಿತಾಗಿ ಎಷ್ಟೋ ಪ್ರಯೋಗಗಳು ಈವರೆಗೂ ಸಾಕಷ್ಟು ನಡೆದಿವೆ. ನೀವೆಲ್ಲ ಬಾಲ್ಯದಿಂದನೂ ಕೂಡ ಅನೇಕ ಸೈನ್ಸ್ ಪ್ರಯೋಗಗಳನ್ನ ಮಾಡಿದಿರಬಹುದು. ಉದಾಹರಣೆಗೆ, ಎರಡು ವೈರ್ಗಳನ್ನ ಬಳಸಿ ಬ್ಯಾಟರಿಗಳಿಗೆ ಸಿಕ್ಕಿಸಿ ಬಲ್ಪ್ ಅನ್ನು ಹೊತ್ಸೋದು, ಇಲ್ಲಾಂದ್ರೆ ಕಾಪರ್ ವೈರ್ನಲ್ಲಿ ಬ್ಯಾಟರಿಯ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಟ್ರೈನ್ ಅನ್ನು ಓಡಿಸೋದು. ಇವೆಲ್ಲ ಮಾಡಿ ಸಕ್ಸಸ್ ಆದ ನಂತರ ಬಾಲ್ಯದಲ್ಲಿ ನೀವು ನಿಮ್ಮನ್ನು ದೊಡ್ಡ ವಿಜ್ಞಾನಿತ ಭಾವಿಸಿ ಹೆಮ್ಮೆಯನ್ನ ಪಟ್ಟಿರಬಹುದು. ಈ ರೀತಿಯ ಪ್ರಯೋಗದಲ್ಲಿ ಅಕಸ್ಮಾತ್ ಆಗಿ ಒಂದು ಟೈಮ್ ಮಷೀನ್ ಅನ್ನು ನೀವು ಕಂಡುಹಿಡಿದ್ರೆ ಹೇಗಿರುತ್ತೆ? ಅದಲ್ಲದೆ ಆ ಒಂದು ಮಷೀನ್ ಒಳಗೆ ಕಾಲಿಟ್ಟು ಯಾರು ಕೂಡ ನೋಡಿರದ ಸ್ಥಳಕ್ಕೆ ನೀವು ಟೆಲಿಪೋರ್ಟ್ ಆಗಿ ಮಾಯವೇ ಆಗಿ ಹೋದ್ರೆ ಹೇಗಿರುತ್ತೆ? ಹಾಗೂ ನಿಮ್ಮ ದೇಹ ಮುಂದಿನ 50 ವರ್ಷಗಳಲ್ಲಿ ಬೇರೆಲ್ಲೋ ಅಪರಿಚಿತ ಸ್ಥಳದಲ್ಲಿ ಅನಾಥವಾಗಿ ಪತ್ತೆಯಾದರೆ ಹೇಗಿರುತ್ತೆ? ವೀಕ್ಷಕರೇ, ಇದ್ಯಾವುದು ಹಾಲಿವುಡ್ ನ ಸೈನ್ಸ್ ಫಿಕ್ಷನ್ ನ ಕಥೆಯಲ್ಲ. ಹೌದು, ಇದು ಮೈಕ್ ಮಾರ್ಕಮ್ ಎಂಬ ವ್ಯಕ್ತಿಗೆ ಸಂಬಂಧಪಟ್ಟಂತ ಸತ್ಯ ಕತೆ. ಬನ್ನಿ ವೀಕ್ಷಕರೇ, ನಿಮ್ಮನ್ನ ಅಚ್ಚರಿಗೆ ಈಡ್ ಮಾಡುವಂತ ಈತನ ರೋಚಕ ಕಥೆಯನ್ನ ಈ ಮುಂದೆ ತಿಳಿತ ಹೋಗೋಣ. ವೀಕ್ಷಕರೇ, ಈತ ಅಮೆರಿಕದ ಮಿಸೋರಿಯಾದ ನಿವಾಸಿಯಾಗಿದ್ದ. ಈ ಒಂದು ಕತೆ ಶುರುವಾಗೋದು 1995. ಆಗ 21 ವರ್ಷದ ಮೈಕ್ ಆಗಷ್ಟೇ ತನ್ನ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಪದವಿಯನ್ನು ಮುಗಿಸಿ ಕೆಲಸದ ಹುಡುಕಾಟದಲ್ಲಿ ಇದ್ದ. ಅವನು ಈ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಪದವಿಯನ್ನು ಆರಿಸಿಕೊಂಡಿದ್ರಿಂದಲೋ ಏನೋ, ಅವನಿಗೆ ಎಲೆಕ್ಟ್ರಿಕ್ ವಸ್ತುಗಳ ಜೊತೆ ಏನಾದರೂ ಪ್ರಯೋಗ ಮಾಡುವ ಹುಚ್ಚು ಫ್ಯಾಷನ್ ಮೊದಲಿಂದಲೂ ಇತ್ತು. ಅವನಿದ್ದಂಥ ರೂಮ್ನಲ್ಲಿ ಎಲ್ಲಿ ನೋಡಿದ್ರು ಕೂಡ ಏನಾದರೂ ಒಂದು ಎಲೆಕ್ಟ್ರಾನಿಕ್ ಉಪಕರಣಗಳು ಅಸ್ತವ್ಯಸ್ತವಾಗಿ ಬಿದ್ದಿರ್ತಿದ್ವು. ಅವನಿಗೆ ಎಷ್ಟೇ ಹುಡುಕಿದ್ರು ಕೂಡ ಸೂಕ್ತ ಕೆಲಸ ಸಿಗಲೇ ಇಲ್ಲ. ಹೀಗಾಗಿ ಮೈಕ್ ತನ್ನ ಸ್ವಂತ ಪ್ರಯೋಗಗಳಲ್ಲಿ ನಿರತನಾಗ್ತಾನೆ. ಆದರೆ ತನ್ನ ಈ ಅತಿರೇಕದ ಪ್ರಯೋಗ ಮುಂದೊಂದಿನ ತನ್ನ ಬದುಕಿನ ಗತಿಯನ್ನೇ ಬದಲಿಸಿ ಅದು ಜಗತ್ತನ್ನೇ ದಿಗ್ಭ್ರಮೆಗೊಳಿಸುತ್ತೆ ಎಂಬ ಊಹೆ ಕೂಡ ಆತನಿಗೆ ಇರಲಿಲ್ಲ. ಬಡ ಕುಟುಂಬದಿಂದ ಬಂದಿದ್ದಂಥ ಈತನಿಗೆ ತನ್ನ ಪ್ರಯೋಗಗಳಿಗೆ ಫಂಡಿಂಗ್ ಮಾಡೋದಕ್ಕೆ ಹಣ ಕೂಡ ಇರ್ತಿರಲಿಲ್ಲ. ಅವನು ಈ ಮುನ್ನ ತನ್ನ ವ್ಯಾಸಂಗವನ್ನು ಕೂಡ ತುಸು ಕಷ್ಟದಿಂದನೇ ಪೂರೈಸಿದ್ದ. ಕೆಲಸಕ್ಕಿಂತ ಅಲ್ದು ಕೆಲಸ ಎಲ್ಲೂ ಕೂಡ ಸಿಗದೇ ಇದ್ದಾಗ ಅವನು 1995 ತನ್ನದೇ ರೂಮಲ್ಲಿ ಜಾಕೋಬ್ ಲ್ಯಾಡರ್ ಎಂಬ ಡಿವೈಸ್ನ ಪ್ರಯೋಗವನ್ನ ನಡೆಸುತ್ತಿದ್ದ. ಈ ಉಪಕರಣದ ಉಲ್ಲೇಖ ಕ್ರೈಸ್ತರ ಬೈಬಲ್ನಲ್ಲೂ ಕೂಡ ಬರುತ್ತೆ. ಈ ಮೈಕ್ ಇದೇ ತರಹದ ಎಲೆಕ್ಟ್ರಿಕಲ್ ಉಪಕರಣವೊಂದರ ಬಗ್ಗೆ ಸಂಶೋಧನೆಯಲ್ಲಿ ಇದ್ದ. ಇದರಲ್ಲಿ ಉತ್ಪಾದನೆಯಾಗುವಂತಹ ವಿದ್ಯುತ್ ಹಾಗೂ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಶಕ್ತಿ ಅದನ್ನ ಯಾರೇ ಟಚ್ ಮಾಡಿದ್ರು ಕೂಡ ಅವರನ್ನ ಬೇರೊಂದು ಕಾಲಕ್ಕೆ ಕೊಂಡೊಯ್ಯುವಷ್ಟು ಪ್ರಬಲವಾಗಿರುತ್ತೆ. ಇದು ಟೈಮ್ ಮಿಷಿನ್ ರೀತಿ ಕೆಲಸ ಮಾಡುತ್ತೆ. ಸರಳವಾಗಿ ಈ ಡಿವೈಸ್ನ ಬಗ್ಗೆ ಹೇಳುವುದಾದ್ರೆ, ಇದರಲ್ಲಿ ಮೊದಲು 2 ವಿಶೇಪ್ ನಲ್ಲಿರುವಂತಹ ವೈರ್ಗಳು ಒಂದಕ್ಕೊಂದು ಅಟ್ಯಾಚ್ ಆಗಿರ್ತವೆ. ಅವುಗಳ ಕೆಳಗಡೆ ಒಂದು ಟ್ರಾನ್ಸ್ಫಾರ್ಮರ್ ಕೂಡ ಇರುತ್ತೆ. ಈ ವೈರ್ಗಳು ಈ ಟ್ರಾನ್ಸ್ಫಾರ್ಮರ್ಗೆ ಕನೆಕ್ಟ್ ಆಗಿರ್ತವೆ. ಈ ಒಂದು ಡಿವೈಸ್ ಹೈ ಪೊಟೆನ್ಷಿಯಲ್ ವಿದ್ಯುತ್ನ ಸಂವಹನವನ್ನ ಸಾಧಿಸುತ್ತೆ. ಆಗ ವೈರುಗಳ ಮಧ್ಯ ಬಲವಾದಂತಹ ಎಲೆಕ್ಟ್ರಾನ್ಗಳು ಸೃಷ್ಟಿಯಾಗ್ತವೆ. ಈ ಒಂದು ಒತ್ತಡದಲ್ಲಿ ಆ ವೈರುಗಳ ಮಧ್ಯ ಒಂದು ವಿದ್ಯುತ್ ಶಕ್ತಿಯ ಆರ್ಕ್ ಒಂದು ಏರ್ಪಟ್ಟು ಅದು ಮೇಲ್ಮುಖವಾಗಿ ಚಲಿಸೋದಿಕ್ಕೆ ಶುರು ಮಾಡುತ್ತೆ. ಈ ವಿದ್ಯುತ್ ಕಾಂತಿ ಸ್ವರ್ಗದ ಕಡೆಗೆ ಏರುತ್ತೇನೋ ಎಂಬಂತೆ ನೋಡುಗರಿಗೆ ಅದು ಭಾಸವಾಗುತ್ತೆ. ಇದನ್ನೇ ಜಾಕೋಬ್ನ ಲ್ಯಾಡರ್ ಅಂತ ಕರೀತಾರೆ. ಈ ಒಂದು ಪ್ರಯತ್ನದಲ್ಲಿ ಅಲ್ಲೊಂದು ಕಾಂತ ಕ್ಷೇತ್ರದ ಸರ್ಕಲ್ ಸೃಷ್ಟಿಯಾಗುತ್ತೆ. ಅಲ್ಲಿ ಕೆಲ ಮೆಟಲ್ ತುಂಡುಗಳನ್ನ ಹಾಗೂ ಇತರ ವಸ್ತುಗಳನ್ನ ಮಾರ್ಕ್ ಇರಿಸಿದಾಗ ಅವು ಹಠಾತ್ತನೆ ಅಲ್ಲಿಂದ ಮಾಯವಾಗಿ ಬೇರೊಂದು ಸ್ಥಳಕ್ಕೆ ಸ್ಥಳಾಂತರ ಆಗುತ್ತೆ. ಅಂದ್ರೆ ಇವು ಕೆಲ ಸಮಯದವರೆಗೂ ಸಮಯ ಯಾತ್ರೆಯನ್ನ ಮಾಡಿದ್ವು. ಅವನು ಮತ್ತೆ ಇನ್ನೊಂದ್ಸಲ ಈ ಇಡೀ ಪ್ರಯೋಗವನ್ನು ನಡೆಸಿದಾಗ ಮೆಟಲ್ ಶೀಟ್ನ ಸ್ಕ್ರೂ ಹಾಗೂ ನೆಟ್ಗಳು ಕೂಡ ಮಾಯವಾಗಿ ಸ್ಥಾನ ಪಲ್ಲಟವನ್ನ ಮಾಡಿದ್ವು. ಅವುಗಳಲ್ಲಿ ಕೆಲವೊಂದು ಆ ಉಪಕರಣದಿಂದ ಸ್ವಲ್ಪ ಅಡಿಗಳಷ್ಟು ದೂರದಲ್ಲಿ ಬಿದ್ದಿದ್ವು. ಅಂದ್ರೆ ಈ ಒಂದು ಪ್ರಯೋಗದಿಂದಾಗಿ ಸಮಯ ಯಾತ್ರೆ ಸ್ವಲ್ಪ ಮಟ್ಟಿಗಾದರೂ ಸಾಧ್ಯವಾಗಿತ್ತು. ಇದು ಅವನಲ್ಲಿ ಟೈಮ್ ಮಿಷಿನ್ ಅನ್ನು ಕಂಡುಹಿಡಿಯೋದಕ್ಕೆ ಸ್ಫೂರ್ತಿಯನ್ನು ಕೂಡ ಕೊಟ್ಟಿತ್ತು. ಅವನು ಅಂತ ಒಂದು ಮಷಿನ್ ಕಂಡುಹಿಡಿದು ಭವಿಷ್ಯಕ್ಕೆ ಹೋಗೋದಿಕ್ಕೆ ಬಯಸಿದ್ದ. ಲಾಟರಿ ಟಿಕೆಟ್ಗಳ ನಂಬರ್ ತಿಳಿದು ಆ ಲಾಟರಿಯನ್ನ ಗೆದ್ದು ಆ ಒಂದು ಹಣದಲ್ಲಿ ಆತ ತನ್ನ ಪ್ರಯೋಗ ನಡೆಸೋದಿಕ್ಕೆ ಯೋಚಿಸಿದ್ದ. ಅದೇನೋ ಸರಿ, ಆದ್ರೆ ಅದಷ್ಟು ಸುಲಭದ ಟಾಸ್ಕ್ ಆಗಿರಲಿಲ್ಲ. ದೊಡ್ಡ ವಸ್ತುಗಳನ್ನ ಟೈಮ್ ಟ್ರಾವೆಲ್ ಮಾಡೋದಕ್ಕೆ ಆತನಿಗೆ ಬೃಹದಾಕಾರದ ಟ್ರಾನ್ಸ್ಫಾರ್ಮರ್ಗಳು ಅಗತ್ಯ ಇತ್ತು. ಆದ್ರೆ ಅವನ ಬಳಿ ಇದ್ದದ್ದು ಸಣ್ಣ ಗಾತ್ರದ ಟ್ರಾನ್ಸ್ಫಾರ್ಮರ್. ಇವುಗಳ ಸಹಾಯದಿಂದ ಕೇವಲ ಸಣ್ಣ ವಸ್ತುಗಳನ್ನ ಮಾತ್ರನೇ ಸಮಯ ಯಾತ್ರೆಗೆ ಒಳಗಾಗುವಂತೆ ಮಾಡೋದಕ್ಕೆ ಸಾಧ್ಯ ಇತ್ತು. ಅವನ ಪ್ರಯೋಗಕ್ಕೆ ಸಹಾಯವಾಗುವಂತಹ ಬೃಹದಾಕಾರದ ಟ್ರಾನ್ಸ್ಫಾರ್ಮರ್ಗಳಿಗೆ ಸಾಕಷ್ಟು ಹಣ ಬೇಕಿತ್ತು. ಒಂದಿನ ಪಕ್ಕದ ಸೈಂಟ್ ಜೋಸೆಫ್ ಲೈಟ್ ಅಂಡ್ ಪವರ್ ಜನರೇಟಿಂಗ್ ಸ್ಟೇಷನ್ ನಲ್ಲಿ ಇದ್ದಂತಹ ಅಂತಹ 6 ಟ್ರಾನ್ಸ್ ಕಡೆಗೆ ಅವನ ದೃಷ್ಟಿ ಹೋಗುತ್ತೆ. ಅವನ ಗಮನ ಆ ಕಡೆ ಹೋದದ್ದೇ ತಡ. ಅವನು ತಡ ಮಾಡದೆ ಅವುಗಳನ್ನ ಗುಟ್ಟಾಗಿ ಕದೀತಾನೆ ಹಾಗೂ ಅಂಡರ್ ಗ್ರೌಂಡ್ ನ ಮೂಲಕ ಅಲ್ಲಿಯ ವಿದ್ಯುತ್ ಅನ್ನು ಕೂಡ ಕಳ್ತನ ಮಾಡಿ ತನ್ನ ಪ್ರಯೋಗಕ್ಕೆ ಬಳಸ್ಕೊಳ್ತಾನೆ. ಆದ್ರೆ ಏನೋ ಮಾಡೋದಕ್ಕೆ ಹೋಗಿ ಏನೋ ಆಯ್ತು ಎನ್ನುವ ಹಾಗೆ ಅವನ ಈ ಐಡಿಯಾ ಫ್ಲಾಪ್ ಆಗಿತ್ತು. ಅವನು ಈ ಒಂದು ಪ್ರಯತ್ನವನ್ನು ನಡೆಸುವಾಗ ಅಲ್ಲೊಂದು ಶಾರ್ಟ್ ಸರ್ಕ್ಯೂಟ್ ಆಗಿ ದೊಡ್ಡದೊಂದು ಸ್ಫೋಟ ಸಂಭವಿಸುತ್ತೆ. ಅದರಿಂದ ಅವನಿದ್ದಂತ ಏರಿಯಾ ಪೂರ್ತಿ ಬ್ಲಾಕ್ಔಟ್ ಆಗಿ ಕತ್ತಲು ಆವರಿಸಿತ್ತು. 1995 ಜನವರಿಯಲ್ಲಿ ಈ ಒಂದು ಕೃತ್ಯದ ಹಿನ್ನೆಲೆ ಅವನನ್ನ ಪೊಲೀಸರು ಬಂಧಿಸ್ತಾರೆ. ಕೋರ್ಟ್ ಅಲ್ಲಿ ಮಾರ್ಕ್ ತಾನು ಟ್ರಾನ್ಸ್ಫಾರ್ಮರ್ಗಳನ್ನ ಕಳ್ಳತನ ಮಾಡಿದ್ದನ್ನ ಎಲ್ಲರ ಮುಂದೆ ಒಪ್ಕೊಳ್ತಾನೆ. ಅವನ ಹೇಳಿಕೆ ಪಡೆದು ಅವನನ್ನ ಸೆರೆಮನೆಗೆ ತಳ್ಳಲಾಗುತ್ತೆ. ಇಷ್ಟೆಲ್ಲ ಆಗುವ ಹೊತ್ತಿಗೆ ಮಾರ್ಕ್ ತಾನಿದ್ದಂತ ಆ ಊರಿನ ಸುತ್ತಮುತ್ತ ಫೇಮಸ್ ಕೂಡ ಆಗಿದ್ದ.
ಅಲ್ಲಿಂದ ಅವನು ರಿಲೀಸ್ ಆದ್ಮೇಲೆ ಒಂದ್ ರೀತಿ ಸೋಷಿಯಲ್ ಸೆಲೆಬ್ರಿಟಿನೇ ಆಗು ಹೋದ. ಅವನನ್ನ ಒಂದು ಶೋಗೂ ಕೂಡ ಆಹ್ವಾನ ಮಾಡ್ತಾರೆ. ಆ ಒಂದು ಶೋಗೆ ಬಂದ ಮೈಕ್ ತನ್ನ ಬದುಕಿನ ಕುರಿತಾದಂತಹ ಅನೇಕ ಸಂಗತಿಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದ. ಅವನು ತಾನೊಂದು ಟೈಮ್ ಮಷೀನ್ ನ ಸಂಶೋಧನೆಯ ಪ್ರಯತ್ನದಲ್ಲಿ ಇದ್ದೆ ಅಂತ ತಿಳಿಸಿದ್ದ. ಅದರಿಂದ ಅಷ್ಟೆಲ್ಲ ಅವಸ್ಥೆ ಆದ್ರೂ ಕೂಡ ಆ ಪ್ರಯತ್ನದಿಂದ ಅವನು ವಿಮುಖನಾಗಲಿಲ್ಲ. ಮತ್ತೆ ತಾನು ಈ ಒಂದು ಪ್ರಯೋಗವನ್ನು ಮುಂದುವರಿಸೋದಕ್ಕೆ ಬಯಸ್ತೇನಿಂತ ಅವನು ಆ ಒಂದು ಶೋನಲ್ಲಿ ಹೇಳಿ ಜನರಿಗೆ ಅಚ್ಚರಿಗೊಳಿಸಿದ್ದ. ಆದರೆ ಈ ಸಲ ಅದೇನೇ ಆಗಲಿ, ಎಲ್ಲವನ್ನೂ ಕೂಡ ಕಾನೂನುಬದ್ಧವಾಗಿನೇ ಮಾಡೋದಕ್ಕೆ ಅವನು ನಿರ್ಧರಿಸಿದ್ದ. ಕಳೆದ ಸಲ ಕಳ್ಳತನ ಮಾಡೋದು ಅವನ ಪ್ರಾಥಮಿಕ ಉದ್ದೇಶ ಆಗಿಲ್ವಾದರೂ ಅವನ ಬಳಿ ಪ್ರಯೋಗಕ್ಕೆ ಬೇಕಾದಂತಹ ಹಣ ಇರದ ಕಾರಣ ಅವನು ಹಾಗೆ ಮಾಡಬೇಕಾಗಿ ಬಂತು. ಈ ಒಂದು ಶೋನಲ್ಲಿ ಮೈಕ್ ಅವನ ಪರ್ಸನಲ್ ನಂಬರ್ ಕೂಡ ಶೇರ್ ಮಾಡಿದ್ದ. ಅನೇಕರು ಅವನ ನಂಬರ್ ಪಡೆದು ಅವನ ಜೊತೆ ಮಾತನಾಡೋದಕ್ಕೆ ಬಯಸಿದ್ರು. ಅವನ ಪ್ರಯತ್ನಕ್ಕೆ ನಮ್ಮ ಬೆಂಬಲ ಇದೆ ಅಂತ ತಿಳಿಸಿದ್ರು. ಅದಕ್ಕೆ ಬೇಕಾದಂತಹ ಸಹಾಯವನ್ನು ನಾವು ಮಾಡ್ತೀವಿ ಅಂತ ಅವರೆಲ್ಲ ಅವನಿಗೆ ಫಂಡಿಂಗ್ ನೀಡಲು ಶುರು ಮಾಡ್ತಾರೆ. ಇನ್ನು ಕೆಲವರು ಅವನ ಪ್ರಯೋಗಕ್ಕೆ ಬೇಕಾದಂತಹ ವಸ್ತುಗಳನ್ನು ಕೂಡ ಕೊಡೋದಕ್ಕೆ ಶುರು ಮಾಡಿದ್ರು. ಅವರೆಲ್ಲರ ಸಹಾಯದಿಂದ ಮಾರ್ಕ್ ತನ್ನ ಟೈಮ್ ಮಷೀನ್ ಆವಿಷ್ಕಾರದಲ್ಲಿ ಮತ್ತೆ ಮಗ್ನನಾದ. ಈ ಸಲ ಯಾವುದೇ ಸಮಸ್ಯೆಯಲ್ಲಿ ಅದನ್ನು ಮಾಡಿ ಮುಗಿಸುವತ್ತ ಅವನು ಹೆಜ್ಜೆ ಹಾಕ್ತಾ. ಈ ಅವಧಿಯಲ್ಲಿ ಅಂದರೆ 1996 ಒಮ್ಮೆ ಮತ್ತೊಂದು ಸಲ ಆರ್ಟ್ ಬೆಲ್ನವರು ಆ ಒಂದು ಶೋಗೆ ಆಹ್ವಾನಿಸಿದ್ರು. ಅಲ್ಲಿ ಅವನನ್ನು ನಿಮ್ಮ ಟೈಮ್ ಮಷೀನ್ ಕೆಲಸ ಎಲ್ಲಿವರೆಗೂ ಬಂತು ಅಂತ ಕೇಳಿದಾಗ, ಆಗ ಈ ಮಾರ್ಕ್ ಪ್ರೋಗ್ರೆಸ್ ಹಂತದಲ್ಲಿದೆ, ಇನ್ನೊಂದು ತಿಂಗಳಲ್ಲಿ ಅದು ಅಭಿವೃದ್ಧಿಯಾಗುತ್ತೆ ಅಂತ ಹೇಳಿದ್ದ. ಹಾಗೂ ಇದರಲ್ಲಿ ಒಬ್ಬ ಮನುಷ್ಯ ಕುಳಿತು ಟೈಮ್ ಟ್ರಾವೆಲ್ ಮಾಡೋದಕ್ಕೆ ಸಾಧ್ಯ ಇದೆ ಅಂತ ಹೇಳಿದ್ದ. ಆದರೆ ಆ ಒಬ್ಬ ವ್ಯಕ್ತಿ ಸ್ವತಃ ಈ ಮಾರ್ಕಂನೇ ಆಗಿದ್ದ. ಕಾರಣ ಅದು ಸಕ್ಸಸ್ ಆದ ಬಳಿಕ ಅದರಲ್ಲಿ ಸಮಯ ಯಾತ್ರೆಯನ್ನ ಸ್ವತಃ ತಾನೇ ಮಾಡಬೇಕು ಅಂತ ಇಚ್ಛಿಸಿದ್ದ. ಈ ಒಂದು ಆವಿಷ್ಕಾರಕ್ಕೆ ಆತ ಒಂದಷ್ಟು ಇತರ ಪ್ರಯೋಗಗಳನ್ನು ಕೂಡ ನಡೆಸಿದ್ದ. ಈ ಒಂದು ಪ್ರಯೋಗದ ವೇಳೆ ಸುಮಾರು 200 ವಸ್ತುಗಳು ಯಶಸ್ವಿಯಾಗಿ ತಾವಿದ್ದಂಥ ಸ್ಥಳದಿಂದ ಮಾಯವಾಗಿದ್ವಲ್ಲದೆ ಅವು ತಾವಿದ್ದಂಥ ಸ್ಥಳದಿಂದ ಕೊಂಚ ದೂರದಲ್ಲಿ ಕಂಡು ಬಂದಿದ್ವು. ಇಷ್ಟೇ ಅಲ್ಲ, ಈ ಒಂದು ನಿಗೂಢ ಪ್ರಯೋಗಕ್ಕೆ ಆತ ತನ್ನನ್ನೇ ತಾನು ಬಳಸ್ಕೊಂಡಿದ್ದ ಕೂಡ. ಅವನು ಒಂದ್ಸಾರಿ ತಾನು 2 ವರ್ಷ ಹಾಗೂ 2 ತಿಂಗಳಷ್ಟು ಭವಿಷ್ಯಕ್ಕೆ ಜಿಗಿದಿದ್ದ. ಮತ್ತೆ ತಾನಿದ್ದಂಥ ಮನೆಯಿಂದ ಸುಮಾರು 800 ಮೈಲಿಗಳಾಚೆಗೆ ಕೂಡ ಹೋಗಿದ್ದ. ನಂತರ ಅಲ್ಲಿಂದ ವಾಪಸ್ ಬಂದಿದ್ದ ಅವನು ತಾನು ಸಮಯ ಯಾತ್ರೆ ಮಾಡಿದ್ದಾಗಿ ಒಪ್ಪಿಕೊಂಡಿದ್ದ. ಇಸ್ವಿ 1992 ಅವನು ತಾನು ಮತ್ತೆ ಸಮಯ ಯಾತ್ರೆಯನ್ನ ಮಾಡೋದಕ್ಕೆ ಸಿದ್ಧಾಂತ ಚಂದ್ರಿಗೆ ತಿಳಿಸಿದ್ದ. ಈ ಒಂದು ಪ್ರಯತ್ನದಲ್ಲಿ ಇರುವಾಗಲೇ ಅವನು 1997 ಒಂದಿನ ನಿಗೂಢವಾಗಿ ಕಣ್ಮರೆಯಾಗ್ತಾನೆ. ಅವನು ಎಲ್ಲಿ ಹೋದ, ಏನಾದ ಅಂತ ಇದುವರೆಗೂ ಅಂದ್ರೆ ಅವನು ಮರೆಯಾಗಿ 27 ವರ್ಷಗಳ ನಂತರ ಕೂಡ ಸಣ್ಣ ಸುಳಿಯು ಕೂಡ ಸಿಕ್ಕಿಲ್ಲ. ಮೈಕ್ ತಾನು ತನ್ನ ಸೆಲ್ ಫೋನ್ ನ ಜೊತೆ ಟೈಮ್ ಟ್ರಾವೆಲ್ ಮಾಡ್ತೀನಿ ಅಂತ ಈ ಮುನ್ನ ಹೇಳಿದ್ದ. ಅವನು ಕಣ್ಮರೆಯಾದ ನಂತರ ಆರ್ಟ್ ಬೆಲ್ ಸಂಸ್ಥೆಗೆ ಅನೇಕ ಕರೆಗಳು ಬರತೊಡಗಿದ್ವು. ಫೋನ್ ಮಾಡಿದವರೆಲ್ಲ ಅವನ ಬಗ್ಗೆ ಕೇಳೋದಕ್ಕೆ ಶುರು ಮಾಡಿದ್ರು. ಆದರೆ ಇದು ಇಷ್ಟಕ್ಕೆ ಮುಗಿಯಲಿಲ್ಲ. ಅವನು ಕಣ್ಮರೆಯಾದ ನಂತರ ಎಲ್ಲರೂ ಅಚ್ಚರಿ ಪಡುವಂತಹ ಸುದ್ದಿಯೊಂದು ಪ್ರಕಟ ಆಗುತ್ತೆ. ಈ ಹಿಂದೆ 1930 ಅಮೆರಿಕದ ಒಂದು ಕಡೆ ಬೀಚ್ ಬಳಿ ಪೊಲೀಸರಿಗೆ ಒಂದು ಶವ ಸಿಕ್ಕಿತ್ತು. ಆ ಒಂದು ಶವ ಅಲ್ಲಿ ಒಂದು ಮೆಟಲ್ ಕಂಟೈನರ್ ನ ಒಳಗೆ ಇತ್ತು. ಅದರ ಜೊತೆ ಒಂದು ಸೆಲ್ ಫೋನ್ ಅಂತ ಡಿವೈಸ್ ಕೂಡ ಸಿಕ್ಕಿತ್ತು. ಇನ್ನೂ ಒಂದು ವಿಚಿತ್ರ ಅಂದ್ರೆ ಆ ವ್ಯಕ್ತಿ ನೋಡೋದಕ್ಕೆ ಮಾರ್ಕಂನಂತೆನೆ ಇದ್ದ. ಈ ದೇಹದ ಜೊತೆ ಸಿಕ್ಕಂತ ಆ ಒಂದು ಸೆಲ್ ಫೋನ್ ಕೂಡ 90ರ ದಶಕದ ಮಾಡರ್ನ್ ಸೆಲ್ ಫೋನ್ ಅಂತಾನೆ ಇತ್ತು. 1930 ಸೆಲ್ ಫೋನ್ ಇನ್ನೂ ಕೂಡ ಆವಿಷ್ಕಾರ ಆಗಿರಲೇ ಇಲ್ಲ. ಹಾಗಿದ್ರೆ ಈ ದೇಹ ಮೈಕ್ನದ್ದೇನ? ಅವನು ಸಮಯದ ಹಿಂದಕ್ಕೆ ಟ್ರಾವೆಲ್ ಮಾಡಿದ್ನ. ಭವಿಷ್ಯಕ್ಕೆ ಹೋಗ್ತೀನಿ ಅಂತ ಹೇಳಿದಂತ ಮೈಕ್ ಆ ಒಂದು ಪ್ರಯತ್ನದಲ್ಲಿ ಟೈಮ್ ಲೂಪ್ಗೆ ಒಳಗಾಗಿ ಸಮಯದ ಹಿಂದಕ್ಕೆ ಹೋಗಿ ಮರಣಿಸಿರಬಹುದು ಅಂತ ಅಂದಾಜು ಮಾಡಲಾಗಿದೆ. ದುರಾದೃಷ್ಟವಶಾತ್ ಮೈಕ್ ಉಳಿಲಿಲ್ಲ. ಅವನ ಜೊತೆ ಈ ಒಂದು ಘಟನೆ ಕೂಡ ನಿಗೂಢವಾಗಿನೇ ಉಳಿದು ಹೋಯಿತು. ವೀಕ್ಷಕರೇ, ಟೈಮ್ ಟ್ರಾವೆಲ್ನ ಕುರಿತಂತೆ ಈತನ ಸ್ಟೋರಿ ಅಮೆರಿಕದಲ್ಲಿ ಮಾತ್ರವಲ್ಲದೆ ಜಗತ್ತಿನಾದ್ಯಂತ ಅತಿ ಹೆಚ್ಚು ಸಲ ಹಾಗೂ ತೀವ್ರವಾಗಿ ಚರ್ಚೆಗೆ ಒಳಗಾದಂತಹ ಸಬ್ಜೆಕ್ಟ್. ಇದನ್ನು ಸುಳ್ಳು ಅಂತ ನಿರೂಪಿಸೋದಕ್ಕೆ ಇದುವರೆಗೂ ಯಾರಿಗೂ ಸಾಧ್ಯವಾಗಿಲ್ಲ. ಇನ್ನು ಈ ಒಂದು ಘಟನೆ ಬಗ್ಗೆ ನಿಮ್ಮ ಅನಿಸಿಕೆ ಏನು ಹಾಗೂ ಟೈಮ್ ಟ್ರಾವೆಲ್ಗೆ ಸಂಬಂಧಪಟ್ಟಂತೆ ಇತರೆ ಘಟನೆಗಳ ಬಗ್ಗೆ ನೀವೇನಾದರೂ ಕೇಳಿದ್ರೆ ಕಮೆಂಟ್ನ ಮೂಲಕ ಆ ಒಂದು ವಿಷಯವನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.